ಚೇ ಸಾಕ್ ಬೇಕಾ ಹೇಳ್ತೀರಿ ನನಗಂತ್ರಿ. ಮನಿಗಂತೂ ಆದ್ರ ಮನ್ಯಾನವ್ರ ಕಾಟ, ನಮ್ಮ ಸಂಗೋರ್ಯಾಣ ಸರ್ಕಲ್ಕಂತೂ ಆದ್ರೆ ಈ ಹಾಳಾದ ಹೈಸ್ಕೂಲ್ ಹುಡಿಯರ ಕಾಟ, ಸಾಲಿ ಮುಂದೆ ಅಂತ ಬಂದ್ರೆ ಈ ಹಾಳಾದ ಹೊಸಕೋಟೆ ಸಚಾನ್ ಕಾಟ್ರಿ ಸಚಾನ್ ಕಾಟ, ಅವನ ಕಾಲೇಜ್ಕಂತೂ ಆದ್ರೆ ಈ ಹಾಳಾದ ಮಾಸ್ತರ ಕಾಟ. ಆ ಮೀಟಿಂಗ್ ಈ ಮೀಟಿಂಗ್ ಅತ್ತೆ ಸಾಲಿ ಸೂಟಿ ಬಿಡ್ತಾರೆ. ಊರಾಗ ಹತ್ಮತ ನಾಚುವನಿ ಬಡಬಡ ಮಾಡಿ ಬಾರಲ್ಲ ಹುಡುಗಿ ಆಡುವ ಚಿನ್ನಪಾನಿ, ಏ ಬಡಬಡ ಮಾಡಿ ಬಾರಲ್ಲ ಹುಡುಗಿ ಆಡುವ ಚಿನ್ನಪಾನಿ, ಆಡುವ ಚಿನ್ನಪಾನಿ ಊರಾಗ ಹತ್ಮತ ನಾಚುವನಿ, ಆಡುವ ಚಿನ್ನಪಾನಿ ಊರಾಗ ಹತ್ಮತ ನಾಚುವನಿ. ಹುಡುಗ ಹರಿದ ಹುಡುಗರ ಪಟ್ಟ್ಯಾಗ ಫುಲ್ ಪವರ್ ಬಾಳ ಮಂದಿಯದ ದೊಡ್ಡ ಅಂಟಿಲವರ, ಹರಿದ ಹುಡುಗರ ಪಟ್ಟ್ಯಾಗ ಫುಲ್ ಪವರ್ ಬಾಳ ಮಂದಿಯದ ದೊಡ್ಡ ಅಂಟಿಲವರ. ದೋಸ್ತ ಬಾಳ ಕೆಟ್ಟ ದೋಸ್ತ ಬಾಳ ಕೆಟ್ಟ ದೋಸ್ತ ಬಾಳ ಕೆಟ್ಟ ದೋಸ್ತ ಬಾಳ ಕೆಟ್ಟ ಅದ ನೋಡ ಹಿಂಗಿನ ಹುಡುಗರ ದೋಸ್ತ ಬಟ್ಟಲ ನಂಬರ್ ಕೊಟ್ಟಳು ನಮ್ಮ ಬಾದರ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ಬಾದರ ಹುಡುಗಿ ಕಾಲ ಗೊತ್ತ ಧಾರ ಕಟ್ಟಳು, ನಮ್ಮ ಬಾದರ ಹುಡುಗಿ ಕಾಲ ಗೊತ್ತ ಧಾರ ಕಟ್ಟಳು. ಮಾತ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ್ಟೆ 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 ಕೆಳ ಪಟ್ಟೆ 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 ಮುಂದಕ್ಕೊಂತ ಮೊಮ್ಮಗಳು ಪಟ್ಟೆ ಪಟ್ಟೆ ಮಾಡಿದರ ನಿನ್ನ ಮಾರಿ ನೋಡು ಹಂಗ ಆಗತಿ, ವೇಗತಿಯಲ್ಲಿ ಸಿಗತಿ ನನ್ನ ಜೋಡಿ ಮಾತಾಡುವುದೈತಿ, ವೇಗತಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮಾರಿ ನೋಡು ಹಂಗ ಆಗತಿ, ನಿನ್ನ ಮಾರಿ ನೋಡು ಹಂಗ ಆಗತಿ, ವೇಗತಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ಸಜರಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಲವ್ ಆತೋ ಯಾವಾಗ ಲಪಡಾತೋ ಅವನ ಮದುವಾತೋ ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತು, ನಾಲಿನಿಯಲ್ಲಿ ಮರಗುಗಾತ ಮಣದಲ್ಲಿ ರಾತ್ರಿಗಿದ ಜಾಗ ಆತೋ ಇಂದ ಖಾಲಿ, ಲವ್ ಆತೋ ಲಪಡಾತೋ ಅವನ ಮದುವಾತೋ ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತು. ನಂದಿದ ಗೆಳಿಗೆಗ ಕೈಯೇ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡು ಗೆಳತಿ ಸೆಟ್ಟಾದಿ, ನಂದಿದ ಗೆಳಿಗೆಗ ಕೈಯೇ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡು ಗೆಳತಿ ಸೆಟ್ಟಾದಿ, ನಾನು ಕೊಡಿಸಿದ ಚಾಳ ಬಳಿಯ ನೀನು ಬಿಚ್ಚಿಟ್ಟಿ, ನಿನ್ನ ಮರೆಯುವುದಿಲ್ಲ ಅಂತ ಮುಟ್ಟಿದಿ, ಹೊಸ ಮಲಗಿತ್ತಿಯಾಗಿ ನಮ್ಮೂರು ದಾಟಿದಿ, ನಂದಿದ ಗೆಳಿಯಗೆ ಕೈಯೇ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡು ಗೆಳತಿ ಸೆಟ್ಟಾದಿ. ಹಲೋ ಯಾರ್ ನೀವು? ಸ್ವಲ್ಪ ದಾರಿ ಬಿಟ್ಟು ನಿಂದಿರಿ, ಖಬರ್ ಆಗತ್ತಿಲ್ಲ, ಒಂದ್ ಸ್ವಲ್ಪ ದಾರಿ ಬಿಟ್ಟು ನಿಂದಿರ್ಬೇಕು ಅನ್ನೋದು ಅಲ್ಲ. ಈ ಗಡುವ ಹಿಂಗ ನೋಡ್ರಿ, ಅಲ್ರಿ ಒಂದ್ ಸ್ವಲ್ಪ ಐತಲ್ಲ ಇವ್ರು ನೈತಲ್ಲ ತಂದೆ ತಾಯಿ ಸಾಲಿಗೆ ಹಚ್ಚಿದ್ರ ಐತಲ್ಲ, ಇವು ಸಾಲಿಗೆ ಹೋಗೋದು ಬಿಟ್ಟು ಹುಡುಗಿಯರಿದು ಹೋಗ್ರಿ ಇಂಥ ಗಂಡಸರು ಅದರ. ಹಲೋ ಮಿಸ್ಟರ್ ಸ್ವಲ್ಪ ದಾರಿ ಬಿಡ್ತೀರನ? ಏ ಹುಡುಗಿ ಮಾಡಾಕರ್ ನಾನು ನಿನ್ನೇನು ಮಾಡೀನಿ, ನಾನು ಆಗಿಂದ ನೋಡಾಕತ್ತೀನಿ. ಬೀಡ ಅಂತ ಹರ್ಕೊಳತ್ತೆ ಎಷ್ಟು ಬಿಡ್ಬೇಕು ಹೇಳಿ ನಿಂಗ? ಹಲೋ ಹೂ ಆರ್ ಯು? ಅಲ್ಲೆಲ್ಲ ಇದೇನು ಲೇಪ್ಪ ಇಂಗ್ಲೀಷ್ನಾಗ ಹೊಡ್ಯಾಕತ್ತಾಳಲ್ಲ, ಮತ್ತೇನು ಫಾರಿನರ್ ಏನೋ ಹುಟ್ಟಾಳ ಮತ್ತಕ್ಕೆ ಹಂಗ ಇಂಗ್ಲೀಷ್ ತುಂಡಾಗ ನೋಡು. ಅಲ್ರಿ ಮೇಡಮ್ ನೀವು ಯಾರು ಹೇಳ್ರಿ ಮೊದಲ? ನಾನು ಅದನ್ನ ಕೇಳಿದ್ನೆ ಹುಡುಗ, ನೀನ್ ಯಾರಂತ ಹೇಳ. ಅಲ್ಲ ಇಂಗ್ಲಿಷ್ ಯಾರು ತಗಂಗಿಲ್ಲ ನಿನಗೆ? ಹೌದಲ್ಲೇ ಹುಡುಗಿ, ಹುಡುಗರ ಬಗ್ಗೆ ಪ್ರಪೋಸ್ ಆಗಿ ಮಾತಾಡಕತ್ತಿ, ನೀನು ಇಂಗ್ಲೀಷ್ ಮೀಡಿಯಂ ಅದೇನ ಮತ್ತ? ನಾನು ಅದನ್ನ ಕೇಳಿದ್ನು ಮಾರಯ್ಯ, ನೀ ಯಾರಂತ ಹೇಳು. तुम्हारा नाम क्या है?
ಮೇರೆ ನಾಮ್ ಕಮಲಾ ಹೈ. ಅಲ್ಲೇ ಹುಡುಗಿ ಏನ್ ಸ್ಟ್ರಾಂಗ್ ಇದ್ದಂಗ ಐತಿ ಕೇಳಿ ಕೊಳೆ ಜಿಗಲ್ ಜಿಂಕಿ ಮರಿ ಹಂಗ ಬರೈತೆ ನೋಡ ಕಮಲ ನನ್ನ ಹೆಸರು ಕಲ್ಯಾ ಅಂತ. ಕಲ್ಯಾ ಕಮಲಿ ಆಹಾ ಕುಚ್ಚು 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 ಹೇಳಿ ಮಾಡಿಸೈತೆ ನೋಡಿ ಬೇರೆ ಹೆಸರ. ದೋಸ್ತ ಕೇಳಿಲ್ಲ, ನಾ ಹೇಳಿದ್ದಾತು ನೀ ಹೇಳಿದ್ದಾತೆ, ಇನ್ನ ನಂಗೆ ಗೊತ್ತಾತು, ದಾರಿ ಬಿಡು, ನಮ್ಮ ಮನೆಗೆ ಹೋಗ್ತೀನಿ. ಅಲ್ಲೇ ಏನೇನು ಗೆಟಪ್ಪ ಏನೇನು ಸೆಟಪ್ಪ ನೋಡಿದ್ರೆ ನಮ್ಮ ಸಂಗೋರನ್ ಸರ್ಕಲ್ದಾಗ ಬೀಳುವಂಗಜಪ್ಪ. ಬಂದು ಇಲ್ಲಿ ಯಾಕೆ ನಿಂತಿ ನೀನು? ನೀನು ದಾರಿನಾಗ ಹಾಕಿದ್ದೀನ ಬಂಗಾರಿ. ನಾನ್ ದಾರಿ ಅದ ಕಾಯಕತ್ತಿ ನೀನು. ಏ ಹುಡುಗಿಯ ಈ ವಯಸ್ಸು ನನ್ನ ಹುಡುಗ ಹುಡುಗಿ ದಾರಿ ಕಾಯಕತ್ತಾನಂದ್ರ ಏನೋ ಮಸಲತ್ತೈತೆ ಅಂತ ಗೊತ್ತಾವಲ್ಲ ನಿನಗ. ಮಾನ್ಯ ನಾ ಬರೋದು ಎಟ್ಟಕ್ಕ ಮಾನ್ಯ ನನ್ನ ದೋಸ್ತನ ಲಕ್ಷ್ಮಣ ಕೈ ಲೆಟ್ರ್ ಬರ್ದು ಕೊಟ್ಟಿಲ್ಲ, ಅದಕ್ಕೇನು ಉದಾಹರಣೆ ಹೇಳಿಲ್ಲ ಹುಡುಗಿ ಉದಾಹರಣೆ ಹೇಳಿಲ್ಲ. ಅಲ್ಲ ಹುಡುಗ ನೀನ್ ಐತಲ್ಲ ನಾ ಪ್ರೀಸಕತ್ತೀನಂತ ನೀ ಏನಾರ ನನ್ನ ಹಿಂದೆ ಬಂದೆ ಅಂದ್ರ ನಿನಗ ನಾ ಸಿಗಂಗಿಲ್ಲ, ನಿನಗ 3 ಬಕ್ಷಿ ಮಣ್ಣ ಸಿಗತ್ತ. ಯಾಕ ಏನಾತ ಬಂಗಾರಿ ಯಾಕ್ಲೆ ನಾನು ಲವ್ಲಿ? ಮತ್ತೇನು ಮಾಡುದು ರಾಜ, ನೀನೊಂದು ತೀರ ನಾನೊಂದು ತೀರ, ಈಗ ಜೀವನ ಪೂರ್ತಿ ಪೂರ. ಅದಕ್ಕೆ ತಿಕ್ಕಾಕ ಅದು ಕುಡ್ಸಾಕತ್ ಬಂದ್ರ ಸಮುದ್ರ ಅಂತ ಹಾಡಾಡವ ಕೊಡ್ತಾವ. ಹೊಡಿಗೆ ಚಿಗಲ್ಗಿಲೆ ನಡುರಾಗ ಹಿಡಿದರ ಕಡಿಲಿ ಬರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬಿಡು ಗೋಪಾಲ ಊರಿ ಗಾಡಿ. ಕಡಿಲಿ ತನ್ನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾನು ತಿಳಿದಾಗ ಹೆಗರಿಲ್ಲ, ನಿಮ್ಮ ಪಾಡನಲ್ಲ, ಎರಂಜಿ ನನಗಿಲ್ಲ, ನಿಮ್ಮ ಪಾಡನಲ್ಲ, ಎರಂಜಿ ನನಗಿಲ್ಲ. ಕೈ ಮಡಿ ಕರೆತನ ಕಡಿ ಕೈವಾದ ನನ್ನ ಹಿಂದಿಂದ ಗೆಳತಿ ನೋಡುವ ಮುಂದಿಂದ ಹೊಸಾಗಿ ನಿಂತೆನ ನಾಯಿಂದ. ಏನಾಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿಯಾಗಲಿ ಹುಡುಗಿ ನಿನ್ನ ಸಂಬಂಧ.
ಕಾಯ್ಕೊತ್ತದಿಲ್ಲ ಹಾರಿಗೆ ಅಕ್ಕಿದೊಂದು ಚಂದನ ಸ್ಮೈಲಿಗೆ ರಿಪ್ಪಿನ ಕಟ್ಟುಕೊಂಡ ನಿಪ್ಪನ ಬೆಚ್ಚಿನ ಹಂಗ ಬರ್ತಿದಳು ಸೈಕಲ್ ತುಳುಕೊತ ಬರ್ತಿದಳು ಹಳ್ಳಿ ಗುದ್ದಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ಹಳ್ಳಿ ಗುದ್ದಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಕೊಂಡಗಿ ಅದಳೆಲ್ಲ ಬಲು ದೂರ ನಾ ಬಾಳ ಹಚ್ಕೊಂಡಾಕಿ ಅದಳೆಲ್ಲ ಬಲು ದೂರ ನನಗೂ ಸಾಕ್ ಬೇಕಾಗಿ ಹೋಗೈತ್ರಿ ಈ ಉದ್ಯೋಗ ಮಾಡಿ ಹಂಗ ಮಾಡ್ ಅಂತೇಳಿ ಒಂದ್ ಸವಣ ಪಾಳೆ ಕಚ್ತಾರ್ರಿ ಅಲ್ರಿ ಬ್ಯಾರೆ ತಪ್ಪು ತಿಳ್ಕೊಬೇಡ್ರಿ ನೀವು ಕಟಿಂಗ್ ಮಾಡೋ ಉದ್ಯೋಗ ನಂದ ಅದಕ್ಕಾಗಿ ನಿಮಗ ಹೇಳಕತ್ತನ್ರಿ ಮತ್ತ ಯಾರವರ ಮನೆ ಕಾರ್ತಾಗ ಯಾರ ಕಟಿಂಗ್ ಮಾಡಿಸೋದು ಮಾಡಿಸ್ಕೊಳ್ಳೋರು ಉಳ್ದಿದ್ರ ನನ್ನ ಕಡೆ ಬರ್ರಿ ಇವತ್ತು ನಾ ಫ್ರೀದಾಗ ಮಾಡಿ ಕಳಿಸ್ತೇನ್ರಿ ಮ್ಯಾಲಿಂದ 60 ತೆಳಗಿಂದ 30 ಮ್ಯಾಲಿಂದ ಅಂದ್ರ ತಲಿ ಕಟಿಂಗ್ ರೀ ತೆಳಗಿಂದ ಅಂದ್ರ ದಾಡಿ ಬರೇ ಮ್ಯಾಲಿಂದ 60 ತೆಳಗಿಂದ 30 ಯಾರದ್ರಿ ಬಡ ಬಡ ಬರ್ರಿ रुको जरा सबर करो ಇವ್ಯಾವಪ್ಪ ನಡೋದು ಹಾದ್ಯಾಗ ಹಿಂಗ ತೆಕ್ಕಿ ಪಡ್ಕೊಂಡಿರ್ತಾವ ಹಾಡ ಹೋಗ್ತಾನ ಯಾವ ಇರ್ಬೇಕವ ಯಾಕ್ಲೇ ಮಲ್ಯ ಮಗನ ಇಲ್ಲಿಗೆ ಯಾಕೆ ಬಂದಿ ನಾವು ಅಲ್ಲಿ ನಮ್ಮ ಸಂಗ್ರಾಮ್ ಸರ್ಕಲ್ ಕಡೆ ಬರಾತಿ ನಡಿ ನಡಿಲೇ ಮಗನ ಎಲ್ಲಾ ಕುರ್ದಟ್ಟಿಯಾಗಿಟ್ಟಿದ್ ಕೊಂಡಿ ಅಂತವಣ ಏನೋ ಮಲ್ಲಣ್ಣ ಏನೇನೋ ಬಳಬಳ ಎಬ್ಸಿದಲ್ಲ ಅಲ್ಲೇ ಮಗಣ ಹೆಣ್ಕ ಮಠ ಆ ಮಗ ಈಗ ಮಗ ಅಂತ ಮೆತ್ತಗ ಮಾತಾಡೆ ಈಗ ಮೆತ್ತಗ ಮಲ್ಲಣ್ಣ ಅಂತ ಲೇ ಮಗಣ ಈಕೆ ಈಕಿ ನಾ ಲವ್ ಮಾಡ್ಬೇಕಾದ ಹುಡುಗಿ ಸುಮ್ಮನೆ ಈಕಿನ ಬಿಟ್ಟು ಹೋಗ ಮಗಣ ಸ್ಟಾಪ್ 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 ಏನಕ್ಕೆ ಜಗಳ ಆಡಕತ್ತೀರಿ ನೀವು ನಾನು ಐತಲ್ಲ ಕಾಲೇಜ್ ಮುಗಿಸಿಂದ ಯಾರನ್ನ ಮದುವೆ ಅಂತ ಅವಾಗ ಯೋಚನೆ ಮಾಡ್ತೀನಿ ಮಟ್ಟ ಜಗಳ ಆಡಕ್ ಹೋಗ್ಬೇಡ್ರಿ ನೀವು ಅಲ್ಲ ಅಲ್ಲ ನಂಗೆ ತೀತ ಹುಡುಗಿ ಹೌದ್ರಿ ಹುಡುಗಿ ಈಗ ನಂಗೆ ತಿಳಿತ ನಾ ಇದ ಟೈಮ್ ಡಿಸ್ಕಷನ್ ಮಾಡೋಣ ಅಂತ ನಾ ಇದ ಟೈಮ್ ಡಿಸ್ಕಷನ್ ಲೇ ಮಲ್ಯ ಮಗನ ನಾನು ಹುಡುಗಿ ಏನಾರು ಮಾಡಿಲ್ಲ ತಮ್ಮ ಏನಾರು ನಾನು ಬಾಳ ಹಚ್ಕೊಂಡ್ಬಿಟ್ಟನ ಅದಕ್ಕ ನಾನು ಹಚ್ಕೊಂಡ್ಬಿಟ್ಟಿ ನೋಡು ಹೌದನ ಹಂಗಾದ್ರ ಮತ್ತ ಅದು ಹೋಗ್ಲಿ ಈಗ ಮತ್ತೊಂದ ಉಗಿಲ ಏನದು ಅದಲ್ಲ ನಮ್ಮ ಮಾಮೂಲಿ ರಿಕಾರ್ಡ ಅಲ್ಲಪ್ಪ ನಾ ಹೋಗ್ ಬರ್ತೀನಿ ಮನೆಗೆ ಹಂಗ ಮಾಡ್ಬೇಡ ಹೋಗುದ್ ಹೋಗಿ ಒಂದಿಟ್ಟು ತನ್ಸೆ ಹೋಗ್ಬಲ್ಲ ಕರಿತಿನ ಬಾರ ತರತಿನಿ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯ ಟೂರ ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಬಾಯ್ಲೆ ಜೋರ ಗಿಡ್ಡಿ ಮಾಡೋನು ಆಲ್ ಇಂಡಿಯ ಟೂರ್ ಜೀವನ ಮಾಡೋನು ಹೈ ಬಾಯ್ಲೆ ಜೋರ ಗಿಡ್ಡಿ ಮಾಡೋನು ಆಲ್ ಇಂಡಿಯ ಟೂರ್ ಜೀವನ ಮಾಡೋನು ಹೈ ಬಾಯ್ಲೆ ಜೋರ
ಅಳಿಯ ಅನ್ನದಾನ ಹುಡಿಯ ಹಾಕಾಕ ಬರ್ತೀನಿ ನನ್ನ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈಬಾಲೆ ದೂರ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈಬಾಲೆ ದೂರ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈಬಾಲೆ ದೂರ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈಬಾಲೆ ದೂರ ಲಾ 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 ಒಟ್ಟಿಗೆ ಶಾಂಪು ಹಚ್ಚಿ ತೊಳೆದಳ್ಳ ಏನು ಚಂದ ನರತವ ಕೂದಲ ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ ಅವರ ಮಡಿಯ ಬಾಗಿಲ ಸಂಪಾಟ ಚಂದಾಗಿ ನೆಂಪಿಗೆ ಬರುವಾಗಿ ಹುಟ್ಟಿನಾಗ ಇದ್ದರು ನನ್ನ ಕೈ ಮಾಡಿ ಕಲಿಯಾಕಿ ವಾಕ್ಯಕ್ಕೆ ಸಾಪು ಹಚ್ಚಿ ತೊಳೆದ ಇದು ಚಂದ ನರ್ತವ ಕೂದಲ ಇದು ಚಂದ ನರ್ತವ ಕೂದಲ ಚೋರಿ ಕಚ್ಚಿ ಕಟ್ಟಕೊಂಡ ಕಚ್ಚಿ ಸಾರಿ ಬಡಿವರ್ಣ ಮಾಡುತ್ತಾಳೆ ಪರಿಚೇರಿ ಹುಡುಗಾಕ ಅಪ್ಪಟ್ಟ ಬಂಗಾರರಿ ಬಂಗಾರವರನ ಶಿಕಾರಕ್ಕೆ ಬಡಿಬಿ ಇಳಿದಂಗ ನಡೆದಾಡ್ರಿ ಗದ್ದ ನೋಡಿರ ಗದ್ದ ನೋಡಿರ ಗದ್ದ ನೋಡಿರ ಮುಂದಾಡುವಂಗ ಆಗತಜ್ಜಿ ಗೋಪಾಲ ನಂಗ ಮಾಡಿ ಗದ್ದ ನೋಡಿರ ಮುಂದಾಡುವಂಗ ಆಗತಜ್ಜಿ ಬಂಗಾರಿ ನಂಗ ಮಾಡಿ ಶಾಂಪು ಹಚ್ಚಿ ತೊಳೆದ ಇದು ಚಂದ ನಾರುತ್ತಾವ ಕೂದಲ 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 ಅಕ್ಕ ಅಕ್ಕ ಯಾಕಪ್ಪ ಏಕೆ ಕೂಗಿದೆ? ಅಕ್ಕ ಮಾವ ಮನೆಯಲ್ಲಿ ಇಲ್ವಾ? ಎಲ್ಲಿ ಕಾಣ್ತಾ ಇಲ್ವಲ್ಲ? ಅವರು ಹೊಲಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವರು
ಇನ್ನೂ ಬಂದಿಲ್ಲಪ್ಪ. ಯಾಕೆ, ಏನಾದ್ರೂ ಕೆಲಸವಿತ್ತೆ? ಆ ಕೆಲಸ ನನ್ ಮುಂದೆ ಹೇಳಾರಂತ ಕೆಲಸ ಇದೇನಪ್ಪ? ಹಾಗೇನಿಲ್ಲ ಅಕ್ಕ, ನಾಳೆ BA ಫೈನಲ್ ಇಯರ್ ಅಡ್ಮಿಷನ್ ಕೊನೆಯ ದಿನಾಂಕವಾಯಿತು. ಅದಕ್ಕೆ ಸ್ವಲ್ಪ ಹಣ ಬೇಕಾಗಿತ್ತು. ಆಯ್ತಪ್ಪ, ಈಗ ನಿಮ್ಮ ಮಾವನವರು ಬರುವ ಸಮಯ ಆಯ್ತು. ಅವರು ಬಂದ ನಂತರ ಇಸ್ಕೊಂಡು ಹೋಗಿವಂತೆ ತಾಳು. ಆಯ್ತಕ್ಕ, ನೀ ಹೇಳದಂತೆ ಆಗಲಿ. ಅರೆ ಮಾವ ಬಂದೇ ಬಿಟ್ರು. ಬನ್ರಿ, ಕಬ್ಬಿಗೆ ಪೂರ್ತಿ ನೀರ್ ಹಾಯಿಸ್ ಬಂದ್ರೋ ಅಥವಾ? ಪಾರ್ವತಿ, ನೀರು ಹಾಯಿಸ್ತಾ ಇದೆ, ಕರೆಂಟ್ ಹೋಯ್ತು, ಅದಕ್ಕೆ ಮನೆಗೆ ಬಂದೆ. ಬನ್ರಿ, ಬಾಯಾರಿಕೆ ಆಗಿರ್ಬೇಕು, ನಿಮ್ಗೆ ನೀರ್ ತರ್ತೇನೆ ತಾಳಿ. ಶ್ರೀಧರ ಬಂದು ಬಾಳ ಹೊತ್ತಾಯ್ತೇನಪ್ಪ? ಈಗ ತಾನೇ ಬಂದೆ ಮಾವ, ನಿಮ್ಮ ಹತ್ತಿರ ಸ್ವಲ್ಪ ಕೆಲಸ ಇತ್ತು. ಅದೇನಪ್ಪ ನನ್ನ ಹತ್ತಿರ ಕೆಲಸ? ಮಾವ, ನನಗೆ ಸ್ವಲ್ಪ ಹಣ ಬೇಕಾಗಿತ್ತು. ಶ್ರೀಧರ, ಇದಕ್ಕೆಲ್ಲ ನನ್ನ ದಾರಿ ಕಾಯ್ತಿರುವೆ, ಅಲ್ಲೇ ನಿಮ್ಮ ಅಕ್ಕನ ಹತ್ರ ಇಸಿದುಕೊಂಡು ಹೋಗಬಾರದೆ? ಪಾರ್ವತಿ, ಪಾರ್ವತಿ, ಶ್ರೀಧರ ಹಣ ಕೇಳಿದರೆ ಕೊಡಬಾರದೆ? ಇಲ್ರಿ, ನೀವು ಬಂದ ನಂತರ ಕೊಡ್ಬೇಕಂತ ನಿಂತಿದ್ದೆ ಅಷ್ಟೇ. ಏ ಹುಚ್ಚಿ, ಇದಕ್ಕೆಲ್ಲ ನನ್ನ ದಾರಿಕೆ ಕಾಯ್ತಿರುವೆ. ನಾನು ಬೇರೆ, ನೀನು ಬೇರೆ. ಮೊದಲಿಗೆ ಅವನಿಗೆ ಹಣ ಕೊಟ್ಟು ಕಳಿಸು. ಆಗ್ಲಿ. ಶ್ರೀಧರ, ನಿನಗೆ ಎಷ್ಟು ಹಣ ಬೇಕು ನಿಮ್ಮ ಅಕ್ಕನ ಹತ್ರ ಇಸಿದುಕೋ. ಆಯ್ತು ಮಾವ, ಯಾವ ಜನ್ಮದ ಋಣಾಣು ಬಂದವು, ತಂದೆ ತಾಯಿಯ ಮುಖವನ್ನೇ ಕಾಣಲಿಲ್ಲ. ನನ್ನ ಪಾಲಿಗೆ ಸಾಕ್ಷಾತ್ ದೇವರು ಮಾವ, ನೀವು ಸಾಕ್ಷಾತ್ ದೇವರು. ಶ್ರೀಧರ, ಇದು ನನ್ನ ಕರ್ತವ್ಯ, ಇದನ್ನೆಲ್ಲ ನಾನು ಮಾಡಲೇಬೇಕು. ಹೋಗು, ಊಟ ಮಾಡಿ, ನಿನಗೆಷ್ಟು ಹಣ ಬೇಕು ನಿಮ್ಮ ಅಕ್ಕನ ಹತ್ರ ಇಸಿದುಕೋ. ಪಾರ್ವತಿ, ಹೋಗು. ಬಾರಪ್ಪ. ದೇವಿ ಮಹಾಲಕ್ಷ್ಮಿ ತಾಯಿ, ಸೀತಾ ಮಾತೆಂತಿರುವ ನನ್ನ ಸತಿ ಪಾರ್ವತಿ, ಮಕ್ಕಳಂತಿರುವ ಶ್ರೀಧರ ಬದ್ರಿ ಇವರ ಪ್ರೀತಿ ಒಡನಾಟದಲ್ಲಿ ನನ್ನ ಆಯುಷ್ಯ ಕಳೆದಿದ್ದು ಗೊತ್ತೇ ಆಗಲಿಲ್ಲ. ನನಗೆ ಮುಂದೆ ಮಕ್ಕಳು ಕೊಡುವಂತ ಕೈ ಚಾಚಲ್ಲ. ಅದರ ಬದಲಾಗಿ ನನ್ನ ಬದ್ರಿ ಶ್ರೀಧರನಿಗೆ ಒಂದು ಒಳ್ಳೆ ಭವಿಷ್ಯ ಕೊಡುವಂತೆ ಕೇಳಿಕೊಳ್ತೇನೆ. ಏನಂದ್ರಿ? ನೀವು ಹೇಳಿದಾಗೆ 5,000 ಹಣ ಕೊಟ್ಟೆ. ಶ್ರೀಧರ, ಸಾಕೋ ಅಥವಾ ಇನ್ನೂ ಬೇಕು? ಸಾಕು ಮಾವ, ನಾನು ಇನ್ನು ಕಾಲೇಜಿಗೆ ಹೋಗಿ ಬರುತ್ತೇನೆ, ಆಶೀರ್ವಾದ ಮಾಡಿ. ಶ್ರೀಧರ, ಆ ದೇವರು ನಿನಗೆ ಒಳ್ಳೆ ವಿದ್ಯೆ ಕೊಡಲೆಂದು ಹಾರೈಸುತ್ತೇನೆ. ಆಯ್ತು ಮಾವ, ನಾನಿನ್ನು ಹೋಗಿ ಬರುತ್ತೇನೆ. ಹುಷಾರಪ್ಪ, ಯಾವ ಹುಡುಗಿಗೆ ಲೈನ್ಗೆ ಹೊಡೆದು ಹಿಡಿದೀಯ? ಹಾಗೇನಿಲ್ಲ ಅಕ್ಕ, ಹೋಗಿ ಬಾ. ಬರ್ತೀನಿ ಅಕ್ಕ. ಹೋಗಿ ಬಾರಪ್ಪ. ಪಾರ್ವತಿ, ನಿನ್ನ ತಮ್ಮ ಹೋದಾಯ್ತಲ್ಲ, ಈ ನಿನ್ನ ಮಧುರವಾದ ಕಂಠದ ಒಂದು ಹಾಡನ್ನು ಹಾಡಬಲ್ಲಿಯಾ? ನನ್ ಗೊತ್ತಿತ್ತು ಯಾವಾಗ ಕೇಳ್ತಾರೋ ಏನೋ ಅಂತ. ಆಗ್ಲಿ, ಪತಿದೇವರ ಆಜ್ಞೆ ಮೀರೋದುಂಟೆ, ನಿಮ್ಮಿಷ್ಟಂತೆ ಆಗ್ಲಿ. ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಗಮ್ಮಂತಿ ಓ ಸೇವಂತಿ ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಗಮ್ಮಂತಿ ಓ ಸೇವಂತಿ ಸಹರಾಮನಿ ನನ್ನ ಸಹಚಾರಿಣಿ ನನ್ನ ಎದೆಯಲು ಸಹಧರ್ಮಿಣಿ ನರಗಳ ಒಳಗೆ ನರಗಳ ಒಳಗೆ ಒಲವಿನ ಒಳಗೆ ನೀಡೋಳು ಮಾಮನಿ
ನಿನಗಾಗಿ ಪ್ರತಿದಿನವೂ ಪುಷ್ಪಾಂಜಲಿ ಸಾಗರವು ನೀನು ಅಲಿಯಾದ ನಾನು ನಿನ್ನ ಸದೆ ಬೇಡುವೆ ಈ ಅಂತರ ಇವಾಗ್ಲಾದ್ರೂ ಸಂತೋಷವೈತೆ ನನ್ನ ಪತಿದೇವರಿಗೆ. ಸಂತೋಷವಾಯ್ತು, ಬಾ ಪಾರ್ವತಿ. ಅಲ್ಲ ರೀ, ಬದ್ರಿ ಬೆಳಿಗ್ಗೆನೆ ಊಟ ಮಾಡದೆ ಹಾಗೆ ಹೋಗಿದ್ದಾನೆ, ಇನ್ನೂ ಆದ್ರೂ ಬರಲಿಲ್ಲ ರೀ. ನಾನು ತೋಟ ನೋಡಿದ್ರೆ ತುಂಬಾ ದಿನವಾಯ್ತು. ನಾನೇ ಬದ್ರಿಗೆ ಬುತ್ತಿಯನ್ನು ತೆಗೆದುಕೊಂಡು ಹೋಗ್ತೀನಂತೆ. ನಡಿ ಹಾಗಾದ್ರೆ ಪಾರ್ವತಿ, ನನಗೂ ಹಸಿವಾಗಿದೆ, ಹೋಗೋಣ. ಹಾಗಾದ್ರೆ ಬನ್ನಿ, ಮೊದಲು ನಿಮ್ಗೆ ಊಟ ಬಳಸ್ತೀನಿ. ಓಹೋ ಅಣ್ಣ, ಅತ್ತಿಗೆಮ್ಮ, ಇಂದೇನೋ ಬಹಳ ಸಂತೋಷವಾಗಿ ಮಾತನಾಡುತ್ತಾ ನಿಂತಿದ್ದೀರಿ. ಬಾರಪ್ಪ, ನೆನ್ಸು ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟೆ. ನೋಡಪ್ಪ, ಬೆಳಗಿಂದ ಹಾಗೆ ಹೋಗಿದೀಯಾ, ಊಟ ಕೂಡ ಮಾಡಿಲ್ಲ. ಬಂದಿದ್ದು ಒಳ್ಳೇದಾಯ್ತು, ಎಲ್ಲರೂ ಸೇರಿ ಊಟ ಮಾಡೋಣಂತೆ ಬನ್ನಿ. ಹೌದು ಬದ್ರಿ, ನಿಮ್ಮ ಅತ್ತಿಗೆ ನಿನಗೆ ಬುತ್ತಿ ತೆಗೆದುಕೊಂಡು ಹೊಲಕ್ಕೆ ಹೋಗುತ್ತಂತ ಹೇಳಿದ್ರು, ಅಷ್ಟರಲ್ಲಿ ನೀನೇ ಬಂದೆ. ಅಣ್ಣ, ನಿನ್ನಲ್ಲಿ ಒಂದು ಮಾತು ಕೇಳುವುದಿದೆ ಅಣ್ಣ. ಕೇಳೋ ಬದ್ರಿ. ಅಣ್ಣ, ಈ ಊರಿನಲ್ಲಿ ನಾನೇ ದಣಿಯೆಂದು ಮೆರೆತಿದ್ದನಲ್ಲ, ಆ ಸೊಕ್ಕಿನ ಸೋಳೆ ಮಗ ವರದೇ ಗೌಡ. ಅದೇನಪ್ಪ ಬದ್ರಿ? ಅಣ್ಣ, ಆ ಗೌಡ ನಮ್ಮ ಹೊಲಕ್ಕೆ ತಕರಾರು ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ನಮ್ಮ ಹೊಲಕ್ಕೆ ಆಳುಗಳನ್ನು ಕಳುಹಿಸಿ ನಿನ್ನ ಕರೆದುಕೊಂಡು ಬಾ ಎಂದು ಬಗಳಿದ್ದಾನೆ. ಬದ್ರಿ, ಅದಕ್ಕೆ ನೀನೇನು ಹೇಳಿ ಕಳಿಸಿರುವೆ? ಅಣ್ಣ, ನಾವೇಕೆ ಹೋಗಬೇಕಣ್ಣ? ಬೇಕಾದರೆ ಅದೇ ಮಗ ಬರಲಿ ನಮ್ಮ ಹತ್ತಿರ. ಬದ್ರಿ, ಏನಪ್ಪ ಮೈದುನ, ಅವರಿಗೆಲ್ಲ ಹಾಗೇಕೆ ಮಾತಾಡಿ ಬಂದೆಪ್ಪ ನೀನು? ಬದ್ರಿ, ಬಿಸಿ ರಕ್ತದೆ ಅಂತ ಹಾಗೆಲ್ಲ ಮಾತನಾಡಬಾರ್ದಪ್ಪ. ದೊಡ್ಡವರ ದವಡೆಯಲ್ಲಿ ಬದುಕುವುದು ಬಹಳ ಕಷ್ಟವಿದೆ. ಹಾ, ನೀನು ಊಟ ಮಾಡಿ ರೆಸ್ಟ್ ತೆಗೆದುಕೊಳ್ಳು, ನಾನು ಹೋಗಿ ಬರುತ್ತೇನೆ. ಅಣ್ಣ, ನೀನೊಬ್ಬನೇ ಹೋಗುದು ಬೇಡ. ಬೇಕಾದರೆ ಅದೇ ಸುಳೆ ಮಗ ಬರಲಿ ನಮ್ಮ ಮನೆ ಬಾಗಿಲವರೆಗೆ. ಆ ಹೊಲಸು ಬಾಗಿಲ ತುಳಿಯುವುದು ಬೇಡಣ್ಣ, ಬೇಡ. ಹಾ ಅಣ್ಣ, ನೀನೊಬ್ಬನೇ ಹೋಗುವುದು ಬೇಡ. ಅಣ್ಣ, ಬೇಕಾದ್ರೆ ನಾನು ಬರ್ತೀನಿ. ಬದ್ರಿ, ಬೇಡಪ್ಪ ಬೇಡ. ನೀನು ಬಂದರೆ ವಿಷಯ ವಿಕೋಪಕ್ಕೆ ಹೋಗುತ್ತದೆ. ನಾನೊಬ್ಬನೇ ಹೋಗಿ ಬರುತ್ತೇನೆ. ಅಣ್ಣ ಅಣ್ಣ, ನಿಂದ್ರಣ್ಣ, ನಾನು ಬರ್ತೀನಿ. ಬಿಟ್ಟ ನಿಲ್ಲು ಮೈದುನ, ನೀನೇಕೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದೆಯಾ? ಅದಕ್ಕೆಲ್ಲ ನಿಮ್ಮ ಅಣ್ಣ ಇಲ್ಲವೇ? ಅವರೇ ವಿಚಾರ ಮಾಡ್ಕೊಂಡು ಬರ್ತಾರೆ. ನೋಡಪ್ಪ, ಬೆಳಗ್ಗೆ ಹಾಗೆ ಹೋಗಿದ್ಯಾ, ಕೆಲಸ ಮಾಡಿ ಹೊಟ್ಟೆ ಹಸ್ತಿರ್ಬೇಕು. ಬಾರಪ್ಪ,
ನಿನಗೆ ಊಟ ತರ್ತೀನಿ ತಾಳು. ಅತ್ತಿಗೆ, ಈ ನಿನ್ನ ಅಮೃತ ಕೈ ತುತ್ತು ತಿನ್ನದೆ ಬಹಳ ದಿವಸವಾಗಿದೆ. ಈ ನಿನ್ನ ಕೈಯಿಂದ ಊಟಕ್ಕೆ ಬಡಿಸುವ ಅತ್ತಿಗೆ ಇವತ್ತು. ಮೈದುನ, ನೀನು ನನ್ನ ಮೈದುನ ಅಷ್ಟೇ ಇಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಕ್ಕಿಂತ ಹೆಚ್ಚಪ್ಪ. ನೀನು ನನ್ನ ಮಗನಪ್ಪ. ನೀನು ಕೇಳೋದು ಹೆಚ್ಚ, ಈ ತಾಯಿ ತುತ್ತು ನಿನಗೆ ಕೊಡೋದು ಹೆಚ್ಚ. ಆಗ್ಲೆಪ್ಪ. ತಾಯಿ ಮಹಾಲಕ್ಷ್ಮೀ ದೇವಿ ಹುಟ್ಟಿದಾಗಿನಿಂದಲೇ ತಾಯಿ ಮುಖವನ್ನೇ ನೋಡಿಲ್ಲ. ತಾಯಿಗಿಂತ ಮಿಗಿಲಾಗಿರುವ ಈ ನನ್ನ ಅತ್ತೆಗೇನು ಕೊಟ್ಟಿಯಲ್ಲ, ಇದು ನನಗೆ ತುಂಬಾ ಸಂತೋಷ ತಾಯಿ, ತುಂಬಾ ಸಂತೋಷ. ಬಾರಪ್ಪ ಮೈದುನ, ಮಗ ಎಲ್ಲಿ ಆ ಹಣ್ಣು? ಅತ್ತಿಗೆ, ಈ ನಿನ್ನ ಕೈ ತುತ್ತು ತಿನ್ನಿಸಿ ನನ್ನನ್ನು ಇಷ್ಟು ದೊಡ್ಡವನಾಗಿ ಬೆಳೆಸಿದಿರಲ್ಲ, ಈಗಲಾದರೂ ಈ ನಿನ್ನ ಕೈ ತುತ್ತು ಮರೆತಿಲ್ಲ ಅತ್ತಿಗೆ, ಮರೆತಿಲ್ಲ. ಇಷ್ಟು ದಿವಸ ಆದರೂ ಆ ನನ್ನ ಹೆತ್ತ ತಾಯಿ ನೆನಪು ಕೂಡ ಬರುತ್ತಿರಲಿಲ್ಲ ಅತ್ತಿಗೆಮ್ಮ. ಈ ನಿನ್ನ ಕೈ ತುತ್ತು ನೋಡಿದ ಕೂಡಲೇ ಆ ಹೆತ್ತ ತಾಯಿ ನೆನಪು ನನ್ನ ಕಣ್ಮುಂದೆ ಬಂದು ಕಾಡುತ್ತಿದೆ ಅತ್ತಿಗೆ, ಕಾಡುತ್ತಿದೆ. ಮಗ, ಕೆಟ್ಟದೆಲ್ಲ ವಿಚಾರ ಮಾಡಬಾರ್ದಪ್ಪ, ಅದನ್ನೆಲ್ಲ ನಂಬಿಸ್ಕೋಬೇಡ. ಯಾಕೋ ನಿನ್ನ ತಾಯಿ ಅಷ್ಟೇ ತಾಯಿ ಏನೋ, ನಾನು ನಿನ್ನ ತಾಯಿ ಅಲ್ವೇನೋ? ಅತ್ತಿಗೆ ಅಂದ್ರೆ ತಾಯಿಯ ಸಮಾನ. ನಾನು ನಿನಗೆ ಅತ್ತಿಗೆ ಅಷ್ಟೇ ಅಲ್ಲೋ, ನಾನು ನಿನ್ನ ತಾಯಿ ಕಣೋ, ತಾಯಿ. ನಾನು ನಿನಗೆ ಕೈ ತುತ್ತು ಉಣಿಸ್ತೀನಿ. ಉಣಿಸು ಅತ್ತಿಗೆ, ಉಣಿಸು. ಈ ನಿನ್ನ ಕೈ ತುತ್ತು ಉಂಡರೆ 10 ಆಣೆ ಬಲ ಬಂದಂತಾಗುತ್ತದೆ ಈ ನಿನ್ನ ಮೈದು ನನಗೆ. ಉಣಿಸು ಅತ್ತಿಗೆಮ್ಮ, ಉಣಿಸು. ಅತ್ತಿಗೆಮ್ಮ, ಊಟ ಮಾಡಿಸುವಾಗ ಅದು ಯಾವುದೋ ಒಂದು ಹಾಡು ಹಾಡ್ತಿದ್ಯಲ್ಲ, ಹಾಡು ಅತ್ತಿಗೆಮ್ಮ, ಹಾಡು. ನೀನಂತ ಮಗನನ್ನು ಪಡಿಬೇಕಾದ್ರೆ ನಾ ಯಾವ ಜನ್ಮದ ಪುಣ್ಯವೋ ನಾ ಕಾಣೆ. ಬಾರಪ್ಪ ಬಾ. ಆಯ್ತು, ನಡೆಯತ್ತಿಗೆ, ಹೋಗೋಣ. ऊपर आसमान है, नीचे धरती है, मैं सब हजारों गांव का मालिक है। आई ಗುಡುಗು ಸಿಡಿಲಿನ ಆರ್ಭಟದಂತೆ ನಡೆಯುತ್ತಿರುವ ಈ ವರ್ಧೇಗೌಡನೆಂದರೆ ಸಾಕು, ಗರ್ಭದಲ್ಲಿರುವ ಪಿಂಡು ಸಹ ಗಡಗಡನೆ ನಡುಗುತ್ತೆ. ಮಿಂಚು ಸಂಚು ಕೋಲ್ ಮಿಂಚಿನಂತೆ ಕಪಟ ಕಾರಸ್ಥಾನದಲ್ಲಿ ಕಲಾವನ್ನೆಬ್ಬಿಸುವುದೇ ಈ ವರ್ಧೇಗೌಡನ ಕುತಂತ್ರ. ಬಹು ದಿನಗಳಿಂದ ಕಾಣುತ್ತಿರುವ ಕನಸು ಕನಸಾಗಿಯೇ ಉಳಿದಿದೆ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನು ಮನ ಬಂದಂತೆ ಅನುಭವಿಸುವುದೇ ಈ ವರ್ಧೇಗೌಡನ ಹವ್ಯಾಸ. ಬಾಳೆಹಣ್ಣಿನಂತೆ ತುಂಬಿ ತುಳುಕುತ್ತಿರುವ ಆ ಪಾರ್ವತಿಯ ಸೌಂದರ್ಯವನ್ನು ಸೌದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಆ ಪಾರ್ವತಿ ಎಂದು ಈ ಊರಿಗೆ ಕಾಲಿಟ್ಟಳು ಒಂದೇ ನನ್ನ ಮನದಲ್ಲಿ ಮೂಡಿ ಬಿಟ್ಟಿದೆ ಆಕಿ ಚಿತ್ರಪಟ. ಜೇನುಗೂಡಿ ನಿಂತಿರುವ ನಿಮ್ಮ ಸಂಸಾರವನ್ನು ಚಿತ್ರ ಚಿತ್ರ ಮಾಡಿ ನಿಮ್ಮನ್ನು ಬೀದಿ ಬೀದಿ ತಿರುಗುವ ಹಾಗೆ ಮಾಡಿದ್ರೆ ನನ್ನ ಹೆಸರು ವರ್ತೆ ಗೌಡನೇ ಅಲ್ಲ. ತೆಪ್ಪ ತೆಪ್ಪ ಅಯ್ಯ ಗೊತ್ತಿಲ್ಲ ಗಪ್ಪ ಹಂಗ ಕೂತಿನ್ರಿ ಅಪ್ಪ. ಆ ಶಿವಪ್ಪ ಮತ್ತು ಅವನ ತಮ್ಮ ಭದ್ರನನ್ನು ಕಲೆಯಲು ಕಳಿಸಿದ್ರೆ ಇನ್ನೂ ಬರಲಿಲ್ಲವೇನೋ ಆ ಬಡ ಬಿಕಾರಿಗಳು. ಅವ್ರೇ ಅಲ್ಲಿ ಬರ್ತಾರ್ರಿ ಅಪ್ಪ. ನಿಮಗ ಬಾತ್ ಹೇಳಿ ಕಳ್ಸ್ಯಾರ್ರಿ. ಏನಂದ್ರಲೇ ಆ ತಿರುಬೋಕಿ ನನ್ನ ಮಕ್ಕಳು. ಏ ಲಪ್ಪಂಗ, ಏ ಲುಚ್ಚ, ಏ ಕಚ್ಚರ್ಕ. ಏನು ಮಾತಾಡ್ತಿಲ್ಲ ಮಗನ? ನಾ ಅಂದಿಲ್ರಿ ಇದನ್ನ. ಅವ ಶಿವ್ಯ ಭದ್ರ ಅಂದ್ ಕಳ್ಸ್ಯಾರ್ರಿ. ಏನು ಈ ವರದೇಗೌಡನೆಂದ್ರೆ ಸುತ್ತು ಹೊತ್ತು ಹಳ್ಳಿಯ ಜನ ಮುಂಕಾಗಿ ಜಿಂಕೆ ಅಂತ ಬಂದು ಬೀಳ್ತಾರೆ ನನ್ನ ಕಾಲಿಗೆ. ಅಂತದ್ರಲ್ಲಿ ನನಗೆ ಎದುರಾಗುವಷ್ಟು ಕಬ್ಬು ಬತ್ತನಲ್ಲೇ ಆ ಬಡ ಸುಳಿ ಮಕ್ಕಳಿಗೆ. ಹೌದ್ರಿ ಗೌಡ್ರ, ನಮ್ಮ ಆಳ್ ಮಕ್ಳು ಅವ್ರ ಮನೆಗ್ ಕರಿಯಾಕ್ ಹೋದ್ರ ಮಕ್ಳಿಗೆ ಒಂದ್ ಚೂರು ಕಬ್ರ ಇಲ್ರಿ. ಅಲ್ರಿ ಗೌಡ್ರ, ನೀವ್ ಅಂದ್ರ ಒಂದ್ ಚೂರು ಭಯನ ಇಲ್ರಿ ಆ ಮಕ್ಕಳಿಗೆ. ನಾವ್ ಹಾಕಿ ಬಿಟ್ಟು ಹೆಂಜುಲ್ ಕೂಳ್ ತಿಂದ ನಮ್ಮ ನಾಯಿಗಳ ಕೈ ಮಾಡಕತ್ತಾರ್ರಿ ಅಪ್ಪ ಗೌಡ್ರ. ಏನು ಈ ವರದೇಗೌಡನನ್ನೇ ಎದುರು ಹಾಕಿಕೊಳ್ಳುವಷ್ಟು ಸೊಕ್ಕು ಬತ್ತನಲ್ಲಿ ಅವರಿಗೆ? ಲೇ ತಿಪ್ಪ, ಓಯಪ್ಪ, ಎಬ್ಬಿಸಲೇ ನಮ್ಮ ದಂಡವನ್ನು. ಆಯ್ತಪ್ಪ. ಒತ್ತು ಬುದ್ಧಿ ಕಲಿಸಿ ಬರೋಣ ಆ ಬಡ್ಡಿ ಮಕ್ಕಳಿಗೆ. ಅದನ್ನ ವಿಚಾರ ಮಾಡಕತ್ತನ್ರಿ. ಆ ಮಲ್ಲಾಪುರ ಯಮನಿಯಾನ ಮಾಯಂಗಿಡದಾರ ಮಾಳ್ಯಾನ ಕರ್ಕೊಂಡ್ ಮಕ್ಕಳನ್ನ ಒದ್ದು ಬಿಡ್ತನ್ರಿ ಅವ್ರನ್ನ. ಹಾ, ಚಕ್ರವರ್ತಿ ಬರುವ ಸಮಯವಾಯಿತು. ಆ ಚಕ್ರನಿಗೆ ವಿಷಯ ತಿಳಿಸಿ ಅವರಿಗೆ ಬುದ್ಧಿ ಕಲಿಸುವುದು ಒಳ್ಳೆಯದು. ಅವ್ರ ಸಮಯ ಆಗೈತ್ರಿ ಅವ್ರದ್ದು. ಈಗ ಬಿಡ್ರಿ ನೋಡ್ರಿ ಚಕ್ರವರ್ತಿ ಅವ್ರ. ಬಾ ಚಕ್ರವರ್ತಿ ಬಾ, ಒಳ್ಳೆ ಸಮಯಕ್ಕೆ ಬಂದಿರುವೆ. ಯಾಕೆ ಗೌಡ್ರೆ, ನಾನು ಬಂದಿರುವ ಸಮಯ ಅಷ್ಟು ಅದ್ಭುತವಾಗಿದೆಯೇನೋ? ಚಕ್ರವರ್ತಿ, ನಾವು ನೀ ಬರುವ ಸಮಯವನ್ನೇ ಕಾಯ್ತಾ ಇದ್ದೀವಿ. ಅಷ್ಟರಲ್ಲಿ ನೀನೇ ಬಂದೆ. ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿದೆ. ಹೇಳಿ ಗೌಡ್ರೆ, ಅದ್ಯಾವ ಕೆಲಸ ಹೇಳಿ, ಇವತ್ತೇ ಈ ಕ್ಷಣದಲ್ಲೇ ಮಾಡಿಬಿಡುವೆ. ಈ ವರದೇಗೌಡನೆಂದರೆ ಸುತ್ತು ಹತ್ತಲ್ಲಿಯ ಜನ ಕೈ ಎತ್ತಿ ಸಾಲ ಹೊಡಿತಿರುವಾಗ ಆ ಶಿವಪ್ಪ ಮತ್ತು ಅವನ ತಮ್ಮ ಭದ್ರ ನನಗೆ ಎದುರಾಗಿ ನಿಂತಿದ್ದಾರೆ. ನಾ ಹೇಳಿ ಕಳಿಸಿದ್ರು ಬಂದಿಲ್ಲ ಆ ಬಡ್ಡಿ ಮಕ್ಕಳು. ಅವರಿಗೆ ಒತ್ತು ಬುದ್ಧಿ ಕಲಿಸ್ಬೇಕು. ಹೌದ್ರಿ ಗೌಡ್ರ, ಅದಕ್ಕೆ ಯಾಕೆ ನೀವು ಚಿಂತೆ ಮಾಡತ್ತೀರಿ? ಅದಕ್ಕ ನೀಟನ ಊಟನ ಇಟ್ಟನ್ರಿ. ಏ ಜಪ್ಪ, ಓಯಪ್ಪ, ಮುಚ್ಚು ಬಾಯಿ. ನೆಂದು ಮುಚ್ಕೋ. ಗೌಡ್ರೆ, ನೀವೇನು ವರಿ ಮಾಡ್ಕೋಬೇಡಿ. ಓ ಸೂಳೆ ಮಕ್ಕಳನ್ನು ಒದ್ದು ಕೈ ಕಾಲು ಮುರಿದು ಗೌಡ್ರ ಅಂದ್ರೆ ಏನಂತ ನಾನು ತಿಳಿಸಿ ಬರ್ತೀನಿ. ಚಕ್ರವರ್ತಿ, ನೀನೆಂದರೆ ನನ್ನ ಪ್ರಾಣ ಇದ್ದ ಹಾಗೆ. ಇನ್ನು ಮುಂದೆ ನಾ ಮಾಡುತ್ತಿರುವ ಪ್ರತಿಯೊಂದು ಕಾರ್ಯದಲ್ಲಿ ನೀ ಭಾಗಿಯಾಗಲೇಬೇಕು. ಮೇಲಾಗಿ ನೀ ನನ್ನ ಜೊತೆಯಲ್ಲೇ ಇರಬೇಕು. ಗೌಡ್ರ, ನನ್ನೊಬ್ಬನು ಸೇರಿಸ್ಕೋರಿ ಅಪ್ಪ ನಡ್ಬಾರ್ಕ. ಗೌಡ್ರೆ, ನಿಮ್ಮ ಮಾತಿನಂತೆ ಆಗಲಿ. ಚಕ್ರವರ್ತಿ, ಕೆಲಸ ಬಹಳ ದಿವಸ ಹೋಗಬಾರ್ದು. ಅಣ್ಣ, ಏನು ವಿಷಯ ಮಾತನಾಡ್ತಾ ಇರ್ಬೇಕು?
ವ್ಯವಹಾರದ ಚಿಂತೆಯಲ್ಲಿ ನಿನ್ನನ್ನು ಕಾಲೇಜಿಗೆ ಕಳಿಸಿ ಬರುವುದನ್ನೇ ಮರೆತು ಬಿಟ್ಟೆನಮ್ಮ. ಈಗ ನನ್ನದು ಸ್ವಲ್ಪ ಕೆಲಸವಿದೆ. ಇವತ್ತೊಂದು ದಿವಸ ನೀನೇ ಕಾರ್ ತೆಗೆದುಕೊಂಡು ಹೋಗಮ್ಮ. ಆಯ್ತಣ್ಣ. ಲೇ ತಿಪ್ಪ, ಓಯಪ್ಪ ಕೊಡಲೇ ಕಾರ್ ಗಾಡಿ ಚಾವಿಯನ್ನು. ತಡ್ಕೋರಿ ಗೌಡ್ರು ತಡ್ಕೋರಿ, ಅಷ್ಟ್ಯಾಕ್ ಬಾಯ್ ಮಾಡಕತ್ರಿ? ನನ್ನ ನೀವು ಕೊಡಾಕತ್ತ ಇಟ್ಕೊಂಡ್ರಿ ಅಂದ ಮೇಲೆ ತಕ ನಾ ಕೊಡಲಾರ ಇರ್ತೇನ್ರಿ. ಅದ್ರಾಗ ಕೊಡ್ರ ಭಾಳ ಫೇಮಸ್ ಮಗಾರಿ ನಾ. ಕಾರ್ಬಾರಿ ಅವರೇ ಬೇಗನೆ ಕೊಡಿ, ಟೈಮ್ ಆಗಿದ್ನೆ, ನಾನು ಹೋಗ್ಬೇಕು. ತಡ್ಕೋರಿ ಅವ್ರ ತಡ್ಕೋರಿ, ಅಷ್ಟ್ಯಾಕ್ ಪಡ್ಕೋಕತ್ರಿ? ಅಲ್ರಿ ಆ ದೇವ್ರ ನಿಮ್ ತಡ್ಕೊಳ್ ಶಕ್ತಿ ಕೊಟ್ಟಾನಿಲ್ಲೋ ಅಂತೀನಿ. ನೀವು ಹಂಗ ಕೋಡ್ ಅಂದ್ರೆ ಹೆಂಗ ಕೊಡಲ್ರಿ? ಅದು ಇರುದ ಇಟ್ಟು ಐತ್ರಿ. ಅದನ್ನ ಈಚೆ ಕಡೆ ಸಂಧ್ಯಾ ಸಿಕ್ಕೊಂಡೈತೆ, ಈಚೆ ಕಡೆ ಸಂಧ್ಯಾ ಸಿಕ್ಕೊಂಡೈತೆ. ಹಾ ಸಿಕ್ ನೋಡ್ರಿ ಅವರ, ತಗೋರಿ ಅವರ. ಮತ್ ನಾನು ಬಿಡಾಕ್ ಬರೋ ಮಗಣ್ರಿ, ಮತ್ ನನಗೆ ಕಾರ್ಗೆ ಹಿಡಾಕ್ ಬರಂಗಿಲ್ಲ. ಬೇಕಾದ್ರೆ ಬಡ್ಡಿ ಸಾಕಾರ ಟ್ಯಾಕ್ಟರ್ ತಗೊಂಡ್ ಬಿಟ್ಟು ಬರ್ಲೇನ್ರಿ? ಮತ್ತೆ ಆಯ್ತು, ಹುಷಾರಾಗಿ ಹೋಗಿ ಬರಮ್ಮ. ಆಯ್ತಣ್ಣ, ನಾನು ಇನ್ನು ಹೋಗಿ ಬರುತ್ತೇನೆ. ಚಕ್ರವರ್ತಿ, ನಾವು ಮಾಡಬೇಕಾದ ಕಾರ್ಯ ಬೇಗ ಮಾಡಿ ಮುಗಿಸಬೇಕು. ಸಾವುಕಾರ್ರಿ, ಬರುವುದು ಸ್ವಲ್ಪ ತಡವಾಯ್ತು, ನನ್ನನ್ನು ಕ್ಷಮಿಸಬೇಕು. ಲೇ ತಿಪ್ಪ, ಯಾರು ನೋಡ್ಲಿ ಅವನು? ಭಿಕ್ಷುಕನದವನಾದರೆ ಅವನಿಗೆ ಒಂದು ತುತ್ತ ಅನ್ನ ಹಾಕಿ ಕಳಿಸಿಬಿಡು. ಛೇ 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 ಸಾಕು ಬೇಕಾಗೈತ್ರಿ ಭಿಕ್ಷುಕರ ಕಾಲಾಗ. ಹೊತ್ತೇರಿ ಹೊತ್ತು ಮುಳುಗೊತ್ತನಾದ್ರು ಅಮ್ಮ ತಾಯಿ ಯವ್ವ ಎಕ್ಕತ್ ಬಂದ ಬಿಡ್ತಾರ್ರಿ ಮಕ್ಳ. ಅಲ್ಲಿ ತಮ್ಮ ಈ ಊರಾಗ ನಮ್ಮ ಗೌಡ್ರ ಮನಿ ಒಂದ ಐತೆ ತಮ್ಮ ನಿಮಗ. ಆ ಬದ್ರು ನಾನು ಶಿವಾಪುರಿ ಅಪ್ಪ ಇವ ಹಚ್ಚಿ ನೋಡ್ರಿ ಲಂಕಾಕ್ಕೆ ಬೆಂಕಿ ಹಚ್ಚಿದಂಗ ಹೊಡಿಯಪ್ಪ. ಸುಳಿ ಮಗನಿಗೆ ಭೂಮತಾನ್ರಿ ಅಪ್ಪ ಅವ. ಗೌಡ್ರೆ, ನಾವು ಆಡಬೇಕಾದ ಬೇಟೆ ನಮ್ಮನ್ನ ಹುಡುಕಿಕೊಂಡು ತಾನ ಬಂದೈತ್ರಿ ಇಲ್ಲಿ. ಕಾಲಕ್ಕೆ ಬಿದ್ದ ಮೀನಿನಂದಾಯ್ತು ಈ ಬೋಳಿ ಮಗನ ಪರಿಸ್ಥಿತಿ. ಸಾವುಕಾರ್ರಿ, ಏನಿದು ನೀವು ಆಡುವ ಮಾತು? ನನ್ನನ್ನು ಕರೆಯಲು ಕಳಿಸಿದ್ದೆ ಏಕೆ? ಸುಳಿ ಮಗನೇ, ಮನೆಗೆ ಆಳುಗಳನ್ನು ಕರೆಯಲು ಕಳಿಸಿದ್ರೆ ಏನಂದಿಲೆ? ಬರೋದಿಲ್ಲ ಅಂದ್ಯಾನಲ್ಲೇ? ಎಷ್ಟಲೇ ನನಗೆ ಸೊಕ್ಕ? ಸಾವುಕಾರ್ರಿ, ಏನಿದು ನೀವು ಆಡುವ ಮಾತು? ಎಲುವಿಲ್ಲದ ನಾಲಿಗೆಯಿಂದ ಏನು ಮಾತನಾಡಿದರೆ ಚಂದ ಆಗುತ್ತೆ ಎಂದು ಬಾಯಿಗೆ ಬಂದಂತೆ ಮಾತನಾಡಬೇಡಿ. ನೋಡಿ, ನನ್ನ ತಮ್ಮ ಹುಡುಗ ಬುದ್ಧಿಯವನು, ಯಾರು ಎಂಬುದು ತಿಳಿದೇ ಮಾತನಾಡಿ ಬಿಟ್ಟಿದ್ದಾನೆ. ಹುಟ್ಟು ಆಡುವ ಮಕ್ಕಳು ಹೇಗೆ ತನ್ನ ತಂದೆ ತಾಯಿ ಮೇಲೆ ಮಲ ಮೂತ್ರ ಮಾಡುತ್ತೆ ಹಾಗೆ ಎಂದು ತಿಳಿದು ನನ್ನ ತಮ್ಮ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳ್ತೇನೆ ಗೌಡ್ರೆ. ಮಂದವಾದ ಸಂಧ್ಯಾ ಕಾಲಿಡು ದರಿದ್ರ ಸೊಳೆ ಮಗನ. ಚಕ್ರವರ್ತಿ, ಈ ಹಸುಳೆ ನಮಗೆ ಬಂದು ದೊರಕಿದೆ. ತಡ ಮಾಡದೆ ಇವನ ಕೈ ಕಾಲುಗಳನ್ನು ಮುರಿದು ಹಾಕು. ಅಂದ್ರೆ ಇವನ ತಮ್ಮ ಬದ್ರಿ ಎಲ್ಲಿದ್ರು ಬಂದೇ ಬರ್ತಾನೆ. ಗೌಡ್ರೆ, ನೀವು ನನಗೆ ತಿಳಿಸಿಕೊಡ್ಬೇಕಾ? ಇಂಥ ಸೊಳೆ ಮಕ್ಕಳನ್ನು ಹೊಸಿದ ಸಿಂಹದಂತೆ ಸೀಳಿ ತಿನ್ನುವೆ. ಗೌಡ್ರೆ, ಬಡವರ ಮೇಲೆ ನಿಮ್ಮ ಶ್ರೀಮಂತಿಕೆ ಅಟ್ಟಹಾಸವನ್ನು ತೋರಿಸಬೇಡಿ. ನೀವು ಹೇಳಿದಂತೆ ಕೇಳ್ತೇನೆ, ಇಲ್ಲವಾದರೆ ಈ ಊರು ಬಿಟ್ಟು ಹೋಗಂದ್ರೆ ಹೋಗುತ್ತೇವೆ. ಆದರೆ ನಮ್ಮ ಕುಟುಂಬದ ಮೇಲೆ ಆಗಾಗ ಈ ರೀತಿ ಹೆರಿಗೆ ಬರಬೇಡಿ ಗೌಡ್ರೆ, ಹೆರಿಗೆ ಬರಬೇಡಿ. ನೀನೇನು ಊರು ಬಿಟ್ಟು ಹೋಗುವುದು ಬೇಡ. ಅದರ ಬದಲಾಗಿ ನಿನ್ನ ತಮ್ಮ ನನ್ನ ಮನೆಯ ಜೀತದಾಳಾಗಿ ದುಡಿಲಿ. ನೀ ಎರಿಯಾಗ ಕಡದ ಬಾವಿ ಕಡದ ಹೊಲ ನನ್ನ ಹೆಸರಿದಾಗಲಿ. ಇದಕ್ಕೆ ನೀವು ಒಪ್ಪಿದರೆ ಮುಂದೆ ನನ್ನ ಒಪ್ಪಿಗೆ. ಇಲ್ಲೇ ನೋಡ್ರಿ ನಮ್ಮ ಗೌಡ್ರ ಗಮ್ಮತ್ ಅಂದ್ರ ಗೌಡ್ರಿ ಕೇಳಿ ಸಾಕಿನ ಪಟ್ಲ ಬಾಡ್ ತರ್ತನ್ರಿ. ಈ ಮಗನ ಸಟ್ಟ ಸಹಿ ಮಾಡ್ಸೋದ್ ತಿರ್ಬಿಡ್ರಿ. ಬೇಡಿ ಗೌಡ್ರಿ, ಹಿರಿಯರು ಗಳಿಸಿದ ತುಂಡು ಆಸ್ತಿ ಮೇಲೆ ನಿಮ್ಮ ಕಣ್ಣು ಹಾಕಬೇಡಿ ಗೌಡ್ರಿ, ನಿಮ್ಮ ಕಣ್ಣು ಹಾಕಬೇಡಿ.
ಅಂದ್ರೆ ನಿನ್ನ ಮಾತಿನ ಅರ್ಥ ಕೊಡುದಿಲ್ಲ ಅಂದಂಗಾತ. ಹೌದು ಗೌಡ್ರಿ, ಹಿರಿಯರು ಗಳಿಸಿದ ಆಸ್ತಿಯನ್ನು ಬಿಟ್ಟು ಬೇರೆ ಏನು ಬೇಕಾದ್ರೂ ಕೇಳ್ರಿ ಗೌಡ್ರಿ, ಬೇಕಾದ್ರೆ ನನ್ನ ಪ್ರಾಣವನ್ನೇ ಕೊಡ್ತೇನೆ. ನಿನ್ನ ಪ್ರಾಣ ಆಸ್ತಿ ಕೊಡುದಿಲ್ಲ ಹೋಗಲಿ ಬಿಡು, ಅದರ ಬದಲಾಗಿ ನಿನ್ನ ಹೆಂಡತಿನ ಸೀತಾ ಮಾತೆಂತಿರುವ ನನ್ನ ಧರ್ಮ ಪತ್ನಿ ಮೇಲೆ ಕಣ್ಣು ಹಾಕಿದಲ್ಲ ಕೆಟ್ಟ ಸುಳೆ ಮಗನೇ, ಈ ನಿನ್ನ ಕಣ್ಣುಗಳನ್ನು ಕೆತ್ತು ಬಿಡುವೆ. ನಮ್ಮ ಗೌಡ ನದಿ ಮೇಲೆ ನಂಗೆ ಹಿಡಿಯೋದು ಸೊಕ್ಕ ಬತ್ತಲೇ ನಿನಗೆ. ಲೇ ತಿಪ್ಪ, ಕಟ್ಟಿ ಹಾಕು ಈ ಬಡ ಸುಳೆ ಮಗನನ್ನು, ಅಂದಾಗ ಬುದ್ಧಿ ಬರ್ತದೆ ಈ ಮಗನಿಗೆ. ನಾನು ಅದನ್ನ ಪ್ಲಾನ್ ಮಾಡಾಕತ್ತಿದ್ದೀನಿ ರೀ, ಅಷ್ಟ್ರಾಗ ನೀವ ಕಟ್ಟಿ ಹಾಕಂದ್ರೆ ಹ್ಯಾಂಗ ಕಟ್ಬೇಕಂದ್ರಿ 4 ಹುಡ್ದಾರೈತ್ರಿ. ಈ ಮಗನ ಕಟ್ಲಿ ಗಿಡ ಕಟ್ಟಿ ಹಾಕಿ ಈ ಮಗನ ಹೆಂಗ್ ಓದಿಬೇಕು ಗೊತ್ತನ್ರಿ ಈ ಮಗನ್ರಿ. ಚಕ್ರವರ್ತಿ, ನೀನೇ ಕಟ್ಟಿ ಹಾಕು ಈ ಬಡ ಸುಳೆ ಮಗನನ್ನು. ಲೇ ತಿಪ್ಪ, ಓ ಯಪ್ಪ, ಕೊಡಲೇ ಆ ಚಾಟಿಯನ್ನು ಚಕ್ರವರ್ತಿ ಕೈಗೆ. ಅನುಭವಿಸಲಿ ಮಗ ಚಾಟಿಯನ್ನು ಏಟನ್ನು. ಆಯ್ತು ಕೊಡ್ರಿ, ನಿಮ್ಮ ಮಾತಿನಂತೆ ಆಗಲಿ. ಅನುಭವಿಸು ಮಗನ ಈ ಚಾಟಿ ಏಟನ್ನು. ನೋಡ್ರ ನಾ ಹಿಡ್ಕೋತನ್ರಿ ಈ ಮಗನ್ ಹಿಂಗ್ ಬಡಿಬೇಕ್ರಿ, ನೀವು ಬಡ್ರಿ ಹೇಳ್ತಾನ. ಗೌಡ್ರ ನನ್ನ ಯಾಕೆ ಬಿಡತ್ರಿ, ಗೂಟ ಅಲ್ಲಿ ಗೋಡೆ ಆಗಿತ್ರಿ, ಅದನ್ನ ತಗೊಂಡ ಇಲ್ಲಿ ಬಡ್ಕೊಂಡಂಗ ಆತ್ರಿ. ಸಾಕ್ರಿ ಅಪ್ಪ ಸಾಕ್ರಿ. ಥೂ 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 ಏನು ಬಡಿಯಾಕತ್ತವ್ರು ಯಪ್ಪ ದೇವ್ರವನ. ಯಪ್ಪ ಗೌಡ್ರ ಮೊದಲ ಹಿಂಗ ಐತ್ರಿ, ಅದು ಬಾಲ್ ಸುಟ್ಟು ಬೇಕಿನಂಗ ಅದನ್ನ ಬಡಿಬೇಡ್ರಿ. ಈ ಮಗನ ಬಡಿಬೇಕಾದ್ರೆ ಹೆಂಗ್ ಬಿಡ್ಬೇಕು ಅಂತನ್ರಿ, ಹಾವು ಸತ್ತಿರಬಾರ್ದು ಕೋಲು ಮುರಿದಿರಬಾರ್ದು ಹಂಗ ಹೊಡ್ರಿ ಈ ಮಗನ. ಬೇಡಿ ಗೌಡ್ರಿ ಬೇಡಿ, ನಿಮ್ಮ ಶ್ರೀಮಂತಿಗೆ ಆಟವಸನ್ನು ತೋರಿಸಬೇಡಿ. ಒಂದು ವೇಳೆ ನಿಮ್ಮ ಶ್ರೀಮಂತಿಗೆ ಆಟವಸನ್ನು ತೋರಿಸಲು ಬಂದ್ರೆ ನನ್ನ ತಮ್ಮ ಭದ್ರ ಬಂದೇ ಬರ್ತಾನೆ, ನಿಮ್ಮನ್ನು ಕುತ್ಕೊಳ್ಳೋ ಗರಿ ಬಿಚ್ಚಿದ ಗೌರವನಾಗಿ. ಏನಂದಲೇ ಬಡ ಸುಳೆ ಮಗನೇ, ನನ್ನ ಶ್ರೀಮಂತಿಕೆ ಬಗ್ಗೆ ಮಾತನಾಡ್ತೇನಲೇ ನಾಲಾಯ್. ಲೇ ಚಕ್ರವರ್ತಿ, ಕೊಡುವ ಚಾಟಿಯನ್ನು. ನೀನು ಸ್ವಲ್ಪ ರೇಸ್ಟ್ ತೆಗೆದುಕೋ, ನಾನು ಕೊಡ್ತೀನಿ ಈ ಮಗನಿಗೆ ಚಾಟಿ ಏಟನ್ನು. ಆಯ್ತು ಗೌಡ್ರಿ. ಅಂದ್ರೆ ಇವನ ತಮ್ಮ ಬದ್ರಿ ಎಲ್ಲಿದ್ರು ಬಂದೇ ಬರ್ತಾನ ಮಗ. ಅನುಭವಿಸು ಮಗನೇ ಈ ಚಾಟಿ ಏಟನ್ನು. ಲೇ ಗೌಡ, ಲೇ ಕೆಟ್ಟ ಸೊಳೆ ಮಕ್ಕಳ, ಏನು ಅರಿಯದ ನಮ್ಮ ಅಣ್ಣನ ಕರೆಯಿಸಿ ಬಡಿತಿದ್ರಲ್ಲ ಲೊಚ್ಚಾಗೋರ್ಯ. ಲೇ ಗೌಡ, ನಮ್ಮ ಅಣ್ಣನ ಮೇಲೆ ಎತ್ತಿದ ಕೈಯನ್ನು ನಿನ್ನ ಕತ್ತರಿಸದೆ ಬಿಡಲಾರೆ. ಬೇಡಪ್ಪ ಬದ್ರಿ, ಬೇಡಪ್ಪ ಬೇಡ. ಹೆಸರಿನ ಮೇಲೆ ಕಲ್ಲರ್ಚಿದರೆ ನಮಗೆ ಸಿಡಿಯುತ್ತೆ ಹೊರತು ಬೇರೆಯವರಿಗೆ ಸಿಡಿಯುವುದಿಲ್ಲ. ಬೇಡ, ಬಾರಪ್ಪ ಹೋಗೋಣ. ಏಕಣ್ಣ, ಯಾಕೆ ಬೇಡ? ಇಂಥವರನ್ನು ಸುಮ್ಮನೆ ಬಿಟ್ಟರೆ ನಮ್ಮಂತ ಬಡವರನ್ನು ಕೊಂದು ತಿಂದು ಇವರದೇ ಆದ ಒಂದು ಕೆಟ್ಟ ಸಾಮ್ರಾಜ್ಯ ಕಟ್ಟುತ್ತಾರಣ ಈ ಕೆಟ್ಟ ಸೂಳೆ ಮಕ್ಕಳು. ಕೆಟ್ಟ ಸುಳೆ ಮಗನೇ ಬಂದ್ರು, ಶಕ್ತಿ ಇದೆ ಅಂತ ಯುಕ್ತಿ ತೋರ್ಸಕ್ ಅಂದ್ರ ನಿನ್ನ ಹಣ ಬೀಳ್ತೈತ್ಲೇ ಮಗನ. ಲೇ ಕೆಟ್ಟ ಸೂಳೆ ಮಗನ, ಈ ಗೌಡನ ಮನೆ ಎಂಜಲ ತಿಂದು ಬದುಕುವ ನಾಯಿ ಅಂತವನೇ. ಈ ಗೌಡನ ಬೆನ್ನು ಹತ್ತಿ ತಿರುಗುವ ಲುಚ್ಚ ಸೂಳೆ ಮಗನೇ, ನನಗೆ ಪ್ರಾಣದ ವಯ ತೋರಿಸ್ತೇನಲೇ ಹಂದಿ ಅಂತವನೇ.
ಬರೀ ಕೈ ಕಡಿಯಲು ಹೋದರೆ ಗಾಡ ಗಾಡ ನಡಗುತ್ತಿದ್ದ ಈ ಟುಕ್ಕ ಸೊಳೆ ಮಗ ಅಂತದರಲ್ಲಿ ನನಗೆ ಪ್ರಾಣದ ಭಯ ತೋರಿಸಲೇ ತೆರಬೋಕಿ ನನ್ನ ಮಗನೇ. ಲೇ ಹದರ್ಗಿತ್ತಿ ಮಗನೇ ಭದ್ರ, ಮಾತು ಮಾತಿಗೆ ಸುಳೆ ಮಕ್ಕಳೇ ಅಂತೇನಲೇ ಕೆಟ್ಟ ಸುಳೆ ಮಗನೇ. ನಾನು ಯಾರೆಂಬುದು ಗೊತ್ತೇ, ಈ ಸುತ್ತು ಹತ್ತು ಹಳಿಗೆ ದನಿ ನಾನು. ಲೇ ಕೆಟ್ಟ ಹಾದರಗಿತ್ತಿಯ ಮಗನೇ, ಬರೇ ಸುತ್ತು ಹತ್ತು ಹಳಿಗೆ ದಣಿ ಎಂದರೆ ಅಲ್ಲ, ಅದರ ನ್ಯಾಯ ನೀತಿ ಧರ್ಮ ಗೊತ್ತಿರಬೇಕು. ಅಂದರೆ ಸುತ್ತು ಹತ್ತು ಹಳ್ಳಿಗೆ ದಣಿ ಎನ್ನುತ್ತಾರೆ, ಇಲ್ಲವಾದರೆ ಸುತ್ತು ಹತ್ತು ಹಳ್ಳಿ ಹಂದಿ ಎಂದು ಕರೆಯುತ್ತಾರಲೇ ಲುಚ್ಚ. ಲೇ ಭದ್ರಿ, ಏ ವರದೇಗೌಡ, ಏ ಬದ್ರಿ, ಅಂತದು ಯುವಕನಿಗೆ ಗೊತ್ತಿರಬೇಕು. ಬಾರಪ್ಪ ಹೋಗೋಣ, ಇಂಥ ಪಾಪಿಗಳ ಲೋಕದಲ್ಲಿ ಇರುವುದು ಸರಿಯಲ್ಲ. ಬಾರಪ್ಪ ಹೋಗೋಣ. ಲೇ ವರದೇಗೌಡ, ಇದೇ ತರ ನಮ್ಮಂತವರ ಬಡವರ ಹೊಟ್ಟಿ ಉರ್ಸಿದ್ದೆ ಆದ್ರೆ ಈ ಬಂಡರ ಗಂಡ ಸ್ಯಾಂಡರ ಮೆಂಡ ಈ ಬದ್ರಿ ನಿನ್ನನ್ನು ಕಚ ಕಚನೆ ಕಡಿದು ನರಿ ನಾಯಿಗಳಿಗೆ ಹಂಚಿ ಈ ನಿನ್ನ ರುಂಡ ನಮ್ಮೂರಾಗ ಜೀವಾಗಲಿಗೆ ಕಟ್ಟದಿದ್ದರೆ ನಾನು ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿದ ಮಗನೇ ಅಲ್ಲ. ಲೇ ಬಡ ಸುಳಿ ಮಗನೇ ಭದ್ರ, ಏಕೆ ನರಿ ಅಂತ ಗಂಟಲು ಹರಿದುಕೊಳ್ಳುತ್ತಿರುವೆ? ಇದು ಹೆಡೆ ಎತ್ತಿದ ಹಾವು. ಹೆಡೆ ಎತ್ತಿದ್ರೆ ನಿನ್ನನ್ನು ಕಚ್ಚಲಾರದೆ ಬಿಡಲಾರದು ಈ ಘಟ ಸರ್ಪ. ಲೇ ಗೌಡ, ನೀನು ಹೆಡೆ ಎತ್ತಿದ ಹಾವು ಆದರೆ ನಾನು ಗರಿ ಬಿಚ್ಚಿದ ಗರುಡ. ನಿನ್ನನ್ನು ಸಿಕ್ಕ ಸಿಕ್ಕಲಿ ಕುಕ್ಕಿ ಹರಿದು ತಿನ್ನಲು ಬಂದಿರುವ ಗರಿ ಬಿಚ್ಚಿದ ಗರುಡ. ಲೇ ಗೌಡ, ಮೊದಲೇ ಸಾರಿ ಬಂದೇನೆ, ಆರ್ಡರ್ ಮಾಡ್ತೇನೆ. ಎರಡನೇ ಸಾರಿ ಬರ್ತೀನಿ, ವಾರ್ನಿಂಗ್ ಕೊಡ್ತೀನಿ. ಅಷ್ಟಕ್ಕೂ ಮೇರಿ ಮಗನ ನೀನೇನಾದ್ರೂ ತಿದ್ದುಕೊಳ್ದಿದ್ರ ಕೊನೆಯದಾಗಿ ಬರ್ತೀನಿ, ಕೊಚ್ಚಾಕಿ ಹೋಗ್ತೀನಿ. ನಡೆಯಲಿ ನಮ್ಮಿಬ್ಬರಲ್ಲಿ ಯುದ್ಧ. ಬಾ ನಾವು ಹೋಗೋಣ. ಸುಳೆ ಮಗನೇ ಭದ್ರ, ನೀ ಗರಿ ಬಿಚ್ಚಿದ ಗರಡನಾದ್ರೆ ನಿನ್ನ ರೆಕ್ಕಿ ಹಂಗ ಕೇಳಬೇಕೆನ್ನುವುದು ಈ ವರದೇಗೌಡನಿಗೆ ತುಂಬಾ ಗೊತ್ತು. ಹೋಗಲೇ ಮಗನ ಹೋಗ, ನಮ್ಮ ಗೌಡ್ಯಾಗ ಅಂದಂಗ ಮಗನ ನನಗಿನ ಅಂದ್ರೆ ಒಳ್ಳೆ ನಿನ್ನ ಕಾಚಿ ಪೀಚಿ ತೋದಾಡ್ ಬಿಡ್ತೀನಿ ಮಗನ. ಅವ ಇದ್ದಾಗ ಸುಮ್ಮನೆ ನಿತ್ತ, ಅವ ಆದ್ಮ್ಯಾಗ ಹಾರಾಡ್ತೇನೆ ಮಗನ. ಇದ್ದಾಗ ಅಂದಿರ ಗೌಡ್ರ ಹಿಡಿದು ಗುಮ್ಮತಿದ್ರಿ ನಮ್ಮನವ. ಹೋಲ್ ಬಿಡ್ರಿ ಗೌಡ್ರ, ಚೋ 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 ಏನ್ ಸುಟ್ರಿ ಏನ್ ಸೊಕ್ರಿ ಅವಂದ. ಅಲ್ರಿ ಗೌಡ್ರ, ನಿಮ್ಮನ್ನ ದೇವ್ರ ಕೋಣ ಹೆಂಗ್ ಕಡಿತಾರಲ್ರಿ, ಅಲ್ಲಿ ಕಡಿತಾರಲ್ರಿ ಕಡೆ ಹಂಗ ಕಡ್ದು ಬಿಡ್ತಿದ್ದಲ್ರಿ ನಿಮ್ಮನ್ನ. ಸುಳೆ ಮಗನ ನಾನು ಬಿಟ್ರೆ ತಾನೇ ನಿಮಗ್ ಕೆಲಸ ಹೊಲ್ ಕಪ್ಕೊಂಡ್ರಿ ಹಂಗ ಕಡ್ದಿದ್ರಿ ಅಪ್ಪ ಗೌಡ್ರ. ಅದಕ್ಕ ರೀ ಹಿಂಗ ಸಾಡ್ಲಿ ಬಿಟ್ರ ನಿಮ್ದು ಏನ ಅರಮನೆ ಐತಲ್ರಿ ನೆಕ್ಕಿ ಆತನ್ರಿ ಕಟ್ಟಿಟ್ಟು ಬುದ್ರಿ. ಲೇ ತಿಪ್ಪ, ಯಪ್ಪ ದುರ್ಗವನ ಕ್ವಾಣ ಕಡಿಬೇಕಾದ್ರ ಅದಕ್ಕೆ ಸುಣ್ಣದ ನೀರು ಕುಡಿಸಿ ಅದರ ಕೊಳ್ಳಾಗ ಒಂದು ಮಾಲಿ ಹಾಕಿ ಅದನ್ನ ಸಡ್ಲು ಬಿಟ್ಟು ಹಂಗ ಕಡಿತಾರಲ್ಲ, ಹಂಗ ಸ್ವಲ್ಪ ಸಡ್ಲು ಬಿಟ್ಟು ಕಡಿನು ಈ ಮಗನ. ಲೇ ತಿಪ್ಪ, ಈ ಸುಯ್ ಮಗ ಮಾತಾಡಿದ್ದಕ್ಕೆ ನನ್ನ ತಲೆ ಗಿರ್ರು ಅಂತ ಇದೆ. ಏನಾದ್ರೂ ವ್ಯವಸ್ಥಾ ನಿಮ್ದು ಹೋಗ್ರಿ, ಊಟ ಮಾಡಕ್ ಊಟ ಸೀಮತ್ವತ್ರಿ ಅವ್ ಮಾತಾಡಿದ್ರಿ. ಮತ್ತೆ ನಿಮಗ್ ಗೌಡ್ರ ಅಂದ್ರೆ ನಿಮಗ್ ಕೆಟ್ಟ ಅದು ಕೇಳ್ತನ್ರಿ. ಯಪ್ಪ ವ್ಯವಸ್ಥಾ ಎಲ್ಲ ಐತ್ರಿ, ಬೇಗನೆ ರೆಡಿ ಮಾಡು. ರೆಡಿ ಮಾಡ್ತೀರಿ ತರ್ಲ್ರಿ ಅಟ್ಲಾಟಿಕೊಳ್ಳಿರಿ ಕೇಳ್ತೇನ ಬರ್ತಾನ್ರಿ. ಬೇಗ ರೆಡಿ ಮಾಡ್ಲಿ, ತಲೆ ಬಿಡು.